ಬೋಟ್ ರೈಡ್ ಮುಳುಗಿಸ್ಕೊಂಡು ಈಗ ನಾನು ಮ್ಯಾಂಗ್ರೋವ್ ಫಾರೆಸ್ಟ್ಗೆ ಹೋಗ್ತಾ ಇದ್ದೀವಿ ನೋಡೋದಕ್ಕೆ. ಇದು ಒಂದು ಅಟ್ರಾಕ್ಷನ್ ಇಲ್ಲಿ. ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ಇದು ಒಂದು 2-3 ಕಡೆ ಇರುತ್ತೆ. ಕಬಿನಿ ಬ್ಯಾಕ್ ವಾಟ್ರಲ್ಲಿದೆ, ಅದು ಫ್ರೆಶ್ ವಾಟರು. ಇದು ಮೆರನ್ ವಾಟರ್ ಮ್ಯಾಂಗ್ರೋವ್ ಫಾರೆಸ್ಟ್. ಇದು ನೋಡೋಣ ಒಳಗಡೆ ಏನಿದೆ ಅಂತ. ಚೆನ್ನಾಗಿದೆ. ಖುಷಿ ಪಡ್ತಾ ಇದ್ರು ಹುಡುಗರು. ಮ್ಯಾಂಗ್ರೋವ್ ಫಾರೆಸ್ಟ್. ಸೇವ್ ಮ್ಯಾಂಗ್ರೋವ್ಸ್ ಅಂತ ಇದು ಮಾಡಿದ್ದಾರೆ. ಈ ಥರ ಇರುತ್ತೆ ನೋಡಿ ಮ್ಯಾಂಗ್ರೋವ್ಸ್. ಇದು ಮ್ಯಾಂಗ್ರೋವ್ ಫಾರೆಸ್ಟ್ ಅಂದರೆ ಈ ಥರ ಸಬ್ ಮರೇನಲ್ಲಿ ಬೆಳೆಯುತ್ತೆ. ಅಂದರೆ ಬೇರುಗಳೆಲ್ಲ ಒಳಗಡೆ ಅಂಡರ್ ವಾಟರಲ್ಲಿ ಇರುತ್ತೆ ಮತ್ತು ಮೇಲ್ಗಡೆ ಸ್ವಲ್ಪ ಕಂಡ ಕಾಣುತ್ತೆ. ಅದಾದಮೇಲೆ ಜಸ್ಟ್ ಈ ಥರ ಬುಷಸ್ ಬರುತ್ತೆ. ಶರಾವತಿ ಕಾಂಡ್ಲಾ ನಡಿಗೆ. ಇದರಲ್ಲಿ ಫುಡ್ ಸೈಕಲಲ್ಲಿ ಇದ್ರು ಏನು ರೋಲು ಅನ್ನೋದನ್ನ ಇಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಇದು ಯಾವ್ದು ಏನೇನು ತಿನ್ನುತ್ತೆ ಅಂತ. ಫುಡ್ ಸೈಕಲಲ್ಲಿ ಇದು ಬಂದು ಮ್ಯಾಂಗ್ರೋವ್ ಟ್ರೀಸ್ ಯೂಸಸ್ ದ ಸನ್ಲೈಟ್ ಆ್ಯಂಡ್ CO2 ಟು ಗ್ರೋ ಬೈ ಫೋಟೋಸಿಂಥಸಿಸ್ ಇಲ್ಲಿ ಬರೆಯುತ್ತೆ. ಓಕೆ, ಈ ಥರ ಫುಡ್ ಚಾನೆಲ್ ಅದು ಏನಿದೆ ತೋರಿಸಿದೆ. ಫುಡ್ ಸೈಕಲ್ ಮ್ಯಾಂಗ್ರೋವ್ ಇಕೋಸಿಸ್ಟಮ್. ಏನು ಟೂರಿಸಮ್ ಮಾಡ್ಕೊಂಡಿದ್ದಾರೆ, ವೆಡ್ಡಿಂಗ್ ಫೋಟೋಶೂಟ್ ಸ್ಟೇಷನ್ ಮಾಡ್ಕೊಂಡಿದ್ದಾರೆ, ಅದೇ ಗೊತ್ತಿಲ್ಲ. ಇಲ್ಲಿ ನೋಡಿ ಹೂವು ಕಾಯಿ ಬಿಟ್ಟಿದೆ. ಅಲ್ಲಿ ಚೆನ್ನಾಗಿರೋ ಹತ್ತಿರದಲ್ಲಿರೋ ಹೂವು ಇತ್ತು, ಅದು ತೋರ್ಸೋಣ ಅಂದರೆ ಅಲ್ಲಿ ವೆಡ್ಡಿಂಗ್ ಫೋಟೋಶೂಟ್ ನೋಡಿದ ಕಾಟ. ಇದು ನೋಡಿ ಕಾಯಿ ಬಿಟ್ಟಿದೆ ಮತ್ತು ಅಲ್ಲಿ ಹೂವು ಕಾಣಿಸ್ತಾ ಇದೆ. ಭಾಳ ಚೆನ್ನಾಗಿರೋ ಹೂವು ಮುಂದೆ ಸಿಗುತ್ತೆ, ತೋರಿಸ್ತೀನಿ. ಬಂದು ಇವೆಲ್ಲ ಕಾಯಿ ಸೀಡಿಂಗ್ ಅಂತ ನೋಡಿ. ಇಲ್ಲೇನೋ ಎಂಡಾಗ್ತಾ ಇದೆ. ಇದು ಪಾತು ಮತ್ತೆ ನೋಡ ಮುಂದೆ ಏನು ಸಿಗುತ್ತೆ ಅಂತ. ಮುಂದೆ ಸ್ವಲ್ಪ ಇದು ಮಣ್ತಾರಿ ಇದೆ. ಇಲ್ಲಿ ನೋಡ್ರಿ ಅದಿದೆ. ಚಿಕ್ಕ ಚಿಕ್ಕ ಸಸಿಗಳು ಬೆಳೀತಾರೆ. ಅಲ್ಲಿ ಬುಷ ಸಂಗತಿ ಹೇಳ್ದಂಗೆ ಆಗ್ತಾ ಇದೆ. ಆ ಬೋಟಲ್ಲಿ ಆ ಬೀಜಗಳನ್ನೆಲ್ಲ ಕಿತ್ಕೊಂಡ್ಬಂದು ಸಂರಕ್ಷಿಸ್ತಾ ಇದ್ದಾರೆ. ಆ ಸೀಡ್ಸ್ನ, ಮ್ಯಾಂಗ್ರೋವ್ ಸೀಡ್ಸ್. ಅದು ಎಲ್ಲ ಕಡೆನೂ ಬಿತ್ತನೆ ಮಾಡ್ತಾರೆ. ಸಮುದ್ರ ಎಲ್ಲೆಲ್ಲಿ ಕೊರತೆ ಆಗುತ್ತೆ. ಒಂಥರ ಎಫಿಷಿಯೆಂಟ್ ವೇ ಇರಬೇಕದು ಪ್ರಿವೆಂಟ್ ಮಾಡೋದಕ್ಕೆ. ಭಾಳ ಚೆನ್ನಾಗಿದೆ. ಅಲ್ಲೊಂದು ವಾಕಿಂಗ್ ಪಾತ್ ಇದೆ ನೋಡೋಣ. ಇಲ್ಲೇನು ಡಿಟೆಂಡ್ ಆಯಿತು.
ಒಂದು ರೌಂಡ್ ಹೋಗಿ ಬರ್ಬೇಕಾ? ಇಲ್ಲಿ ರಿಯಲ್ ಫೀಲ್ ಆಗುತ್ತೆ ನೋಡಿ. ಒಂದು ನಿಮಿಷ ಅಮ್ಮ. ಇದರಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ ರಿಯಲ್ ಫೀಲ್ ಆಗೋದು. ಹೆಂಗಿದೆ ಬೇರೆ ನಮ್ಮ ಟೀಮಿಲ್ಲೇ ಇದೆ. ಹಾಯ್ ಎಲ್ಲ ಹೇಳಬೇಕು. ಇದ್ರ ಗಿಡದ್ದೇನಂತೆ ಸಮಾಚಾರ? ಹಾಂ ಹೇಳಿ. ಹಾಂ ಹಾಂ ಓಕೆ. ಇಲ್ಲಿ ನೋಡ್ರಿ, ಇವರು ಒಬ್ರು ಪಬ್ಲಿಕ್ ಫೋಟೋಗ್ರಫಿನ ಪ್ರೊಫೆಷನ್ ಮಾಡ್ಕೊಂಡಿದಾರಂತೆ. ಇಲ್ಲೆಲ್ಲ ಟೂರಿಸ್ಟ್ಗಳಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಅದನ್ನ ವಾದ ಮಾಡ್ತಾ ಇದ್ದಾರೆ. ಹಾಂ, ಎಲ್ಲ ಸ್ಟ್ರಕ್ ಮಾಡ್ಕೊಂಡು ಇಲ್ಲಿ ಟ್ರಾಫಿಕ್ ಜಾಮ್ ಮಾಡ್ಕೊಂಡು ಹಂಗೆ ಇಲ್ಲಿ ನೋಡಿ ಹೇಗಿದೆ. ಸ್ವಲ್ಪ ಮುಂದೆ ಹೋಗಿ, ಹಂಗೆ ಸ್ವಲ್ಪ ಮುಂದೆ. ಲೈಟಾಗಿ ಬಡ್ಸ್ ಹೋಗಲ್ಲ ಇದೆ. ಇಲ್ಲಿ ಹೋಗ್ತಾ ಇದೆ ವಾಟರ್. ಈ ಥರ ಫ್ಲೋ ಎಷ್ಟೇ ಆದ್ರೂ, ಈಗ ನದಿಗಳು ಪ್ರಭಾವ ಬರುತ್ತಲ್ಲ, ಫ್ಲೋ ಎಷ್ಟೇ ಬಂದ್ರೂ ಇದು ಮಣ್ಣ ಸಾಕಲಾಗೋದಿಲ್ಲ. ಸಮುದ್ರದಾಗಲಿ ಮತ್ತು ನದಿದಾಗಲಿ ಆ ಥರ ಒಳ್ಳೆ ಕೋಟೆಗೆ ಗೋಡೆ ಕಟ್ಕೊಂಡು ಅಭೇದ್ಯವಾದ ಕೋಟೆ. ಅವಾಗಲೇ ಯಾರೋ ಫೋಟೋ ಶೂಟ್ ಮಾಡೋರು ಒಬ್ರು ಸ್ಟ್ರಕ್ ಮಾಡಿಸ್ಬಿಟ್ಟಿದ್ರು ಟ್ರಾಫಿಕ್ ಜಾಮಿಲ್ಲಿ. ಓ, ಇನ್ನೂ ಸ್ಟ್ರಕ್ ಆಗೇ ಇದೆ. ಕಾಣಿಸ್ತಾ ಇದೆ ನೋಡಿ ಬೇರೆಯವರು. ಆ್ಯಕ್ಚುಲಿ ಇದನ್ನು ಪ್ಲಾಂಟೇಶನ್ ಆಗಿ ಬೆಳೆಸಿರ್ಬೇಕು ಇವರು ಇಲ್ಲಿ ಬಡ್ಡೆಗೆ. ಈಗ ಇದೇ ಥರ ಯೋಜನೆ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಅದು ಸೀಶೋರ್ಸಲ್ಲಿ ಚಿಕ್ಕ ಚಿಕ್ಕ ಸಸಿಗಳು ಕಾಯ್ಬಿಟ್ಟಿದೆ. ಹಂಗೆ ಅಲ್ಲಿ ಒಂದು ಪಕ್ಷಿ ಹೋಗ್ತಾ ಇದೆ ನೋಡಿ, ಅಲ್ಲಿದೆ. ಅಲ್ಲೊಂದು ಕ್ರ್ಯಾಬು ಹೋಗ್ತಾ ಇದೆ, ಇಲ್ಲೊಂದು ಪಕ್ಷಿನೂ ಇದೆ ನೋಡಿ. ಅದೇ ಮ್ಯಾಂಗ್ರೋವ್ ಫಾರೆಸ್ಟು ಮುಗೀತು. ಯೂಸ್ ಭಾಳ ಇದೆ ಈ ಫಾರೆಸ್ಟು ಕನ್ಸರ್ವೇಷನ್ ಮಾಡಲಿಕ್ಕೆ. ಆಲ್ ದ ಬೆಸ್ಟ್ ಅಂತ ಹೇಳೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್. ನೆಕ್ಸ್ಟ್ ಈಗ ಇದಕ್ಕೆ ಹೋಗ್ತಾ ಇದ್ದೀವಿ, ಹೊನ್ನಾವರ ಬೀಚ್ಗೆ. ಅಲ್ಲೂ ಒಂದೆರಡು 3 ವಿಜುವಲ್ಸ್ ಹಾಕ್ತೀನಿ. ಅದರ ಒಂದು ಸಪ್ರೇಟ್ ಒಂದು ವಿಡಿಯೋ ಮಾಡುವ. ಥ್ಯಾಂಕ್ ಯು.